ಕೊಡಗಿನ ಜನ ಎಲ್ಲ ತುಂಬಾ ಶಾಂತಿ ಪ್ರಿಯರು ಎಲ್ಲರೂ ಗೊತ್ತಿದೆ ಈ ಕಾಡು ಮತ್ತೆ ಕಾಡು ಪ್ರಾಣಿಗಳು ನಮ್ಮದು ಒಂದು ಅವಿಭಾಜ್ಯ ಅಂಗ ಎಲ್ಲರಿಗೂ ಗೊತ್ತು ನಮ್ಮದೆಲ್ಲ ದೇವರ ಕಾಡುಗಳು ಇರೋದು ದೇವಸ್ಥಾನಗಳು ಎಲ್ಲ ಕಾಡಲ್ಲೇ ಬಟ್ ಕೆಲವು ಟೈಮ್ ಅಲ್ಲಿ ಹೀಗೆ ಆದಾಗ ಎಲ್ಲರಿಗೂ ಬೇಜಾರಾಗುತ್ತೆ ಈ ಘಟನೆ ಆಗಬಾರದಿತ್ತು ಆಗ್ಬಿಟ್ಟಿದೆ ಅದು ಒಬ್ಬ ಕಾರ್ಮಿಕ ಕುಟುಂಬದಿಂದ ಆಗಿದೆ ಅವರಿಗೆ ಜೀವನಕ್ಕೆ ತೊಂದರೆ ಅಂತ ಎಲ್ಲರಿಗೂ ಗೊತ್ತಿದೆ ಸೋ ಅವರದು ಒಂದು ಎರಡು ಮೂರು ಬೇಡಿಕೆಗಳನ್ನು ಹೇಳಿದ್ದಾರೆ ಮೊದಲನೆಯದಾಗಿ ಜಾಬ್ ಕೇಳಿದ್ದಾರೆ ಸರ್ಕಾರಿ ಜಾಬ್ ಕೊಡಕ್ಕೆ ನಮ್ಮಲ್ಲಿ ಪ್ರಾವಿಷನ್ ಇಲ್ಲ ಆತರ ಮಾಡಕಾಗಲ್ಲ ಒಂದು ತಾತ್ಕಾಲಿಕ ಜಾಬ್ ಒಂದು ಅವರಿಗೆ ಕೊಡಕ್ಕೆ ನಾವು ಈ ಸಮಯದಲ್ಲಿ ಭರವಸೆ ಕೊಡ್ತಾ ಇದ್ದೀವಿ ಶ್ರೀಮತಿ ಅವರಿಗೆ ಯಾಕೆಂದ್ರೆ ಅವರು ಗಂಡು ಮಗ ಇದ್ದಿದ್ರೆ ಅವರಿಗೆ ಒಂದು ವಾಚರ್ ಏನಾದ್ರು ಕೊಡಬೇಕಿತ್ತು ಗಂಡು ಮಗ ಇಲ್ಲದೆ ಇರೋದ್ರಿಂದ ಒಂದು ಪಿಯೋನ್ ಕೆಲಸ ಏನಾದ್ರು ಕೊಡಬೇಕಾಗುತ್ತದೆ ಅದನ್ನ ನಾವು ನಮ್ಮ ಮೇಲಧಿಕಾರಿಗಳಿಗೆ ಬಿಟ್ಟು ಕೊಡಿಸೋ ಭರವಸೆ ಈ ಸಮಯದಲ್ಲಿ ನಾವು ನೀಡ್ತಾ ಇದ್ದೀವಿ ಅವರ ಮನೆಯಿಂದ ಪಕ್ಕ ಎಲ್ಲಿ ಕೊಡ್ತೀರಾ ಅಂತ ನಿಖರವಾಗಿ ಹೇಳ್ಬಿಡಿ ಸರ್ ಅಲ್ಲ ಈಗ ಅವರು ಹೆಂಗಸಾಗಿರೋದ್ರಿಂದ ಅವರಿಗೆ ಹತ್ತಿರದಲ್ಲೇ ಎಲ್ಲ ಕೊಡಬೇಕಾಗುತ್ತೆ ಅದನ್ನ ನಾವು ಮೇಲಧಿಕಾರಿ ಹತ್ರ ಮಾತಾಡ್ಬಿಟ್ಟು ನಾವು ಕೊಡಿಸ್ತೀವಿ ಎರಡನೇದು ಡಿಮ್ಯಾಂಡ್ ಇದೆ ಅವರದು ಮಕ್ಕಳಿಗೆ ಎಜುಕೇಶನ್ ಮಕ್ಕಳಿಗೆ ಎಜುಕೇಶನ್ ಮಾಡ್ಲಿಕ್ಕೆ ನಮ್ಮದು ಕೂರ್ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಇದೆ ಸೋ ಅದರಲ್ಲಿ ನಾವು ಈ ಮಕ್ಕಳಿಗೆ ಎಜುಕೇಶನ್ ಕೊಡ್ಲಿಕ್ಕೆ ನಮಗೆ ಪ್ರಾವಿಷನ್ ಇದೆ ಅದನ್ನ ನಾವು ಮಕ್ಕಳಿಗೆ ಮಕ್ಕಳ ಫೀಸ್ ಏನಿದೆ ಅದನ್ನ ನಾವು ಭರಿಸ್ತೀವಿ ಅದನ್ನ ನಾವು ಈ ಸಮಯದಲ್ಲಿ ಭರಿಸಿ ಕೊಡ್ತೀನಿ ಮತ್ತೆ ಅವರಿಗೆ 5 ವರ್ಷದವರೆಗೆ ತಿಂಗಳಿಗೆ 2000 ರೂಪಾಯಿ ಮಾಸಾಶನ ನಾವು ನಮ್ಮ ಕೊಡಕ್ಕೆ ಪ್ರಾವಿಷನ್ ಇದೆ ಅದನ್ನು ಕೊಡ್ತಾ ಇದೀವಿ ಮತ್ತೆ ಮನೆ ಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ ಅದಕ್ಕೆ ನಮ್ಮಲ್ಲಿ ನಮ್ಮ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ ಆ ಸಂಬಂಧ ನಮ್ಮ ಮಾನ್ಯ ಶಾಸಕರ ಹತ್ರ ಮಾತಾಡ್ಲಿಕ್ಕೆ ನಮ್ಮ ಅವರ ಪಾರ್ಟಿ ವರ್ಕರ್ಸ್ ಇಲ್ಲಿ ಕೆಲವರು ಗಿರೀಶ್ ಅವರು ಇವರು ಒಪ್ಪಿಕೊಂಡಿದ್ದಾರೆ ಆ ಮಾತಾಡ್ಬಿಟ್ಟು ನಾವು ಇದನ್ನ ಡಿಸಿ ಅವರಿಗೆ ಒಂದು ಮನವಿ ಕಳಿಸ್ಕೊಡ್ತೀವಿ ಅದನ್ನು ಮಾಡ್ಲಿಕ್ಕೆ ಅಂತ ಹೇಳಿ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ನಮ್ಮ ಪ್ರಯತ್ನ ಮಾಡ್ತೀವಿ ಈ ಘಟನೆ ಆಗಿ ಹುಲಿನ ನಾವು ಇಲ್ಲಿಂದ ಹಿಡಿದು ಅಥವಾ ಬೇರೆ ಏನಾದರೂ ಯಾವ ತರ ಮಾಡೋದು ಅದು ಆಗೋವರೆಗೂ ನಾವು ಇಲ್ಲಿಂದ ನಾವು ಹೋಗೋದಿಲ್ಲ ನಾವು ಇಲ್ಲಿ ಒಂದು ಕ್ಯಾಂಪ್ ಸೆಟಪ್ ಮಾಡಿದೀವಿ ಈಗ ಆಲ್ರೆಡಿ 45 ಜನ ಸಿಬ್ಬಂದಿ ಬಂದಿದ್ದಾರೆ ಆನೆಗಳು ಬಂದಿದೆ ಆನೆಗಳು ತೋಟಕ್ಕೆ ನುಗ್ಗೋದು ಬೇಡ ಜನಗಳು ಹೇಳಿದ್ರು ಅದಕ್ಕೆ ಆನೆಗಳನ್ನ ತೋಟಗಳಿಗೆ ನುಗ್ಗೋದಿಲ್ಲ ನಾವು ನಮ್ಮ ಜನಗಳನ್ನ ಬಿಟ್ಟು ನಾವು ಕೋಮಿಗೆ ಮಾಡ್ತೀವಿ ಈ ಕಾರ್ಯಾಚರಣೆ ಮುಗಿಯುವವರೆಗೆ ನಾವು ಇಲ್ಲಿಂದ ಕದಲೋದಿಲ್ಲ ನಾವು ಯಾರಾದರೂ ಆಫೀಸರ್ ಪರ್ಮನೆಂಟ್ ಆಗಿ ಇಲ್ಲಿ ಇದ್ದು ನಾವು ಈ ಕಾರ್ಯಾಚರಣೆ ಮುಗಿಸ್ಕೊಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಕಾಂಪೋಸಿಷನ್ ಸರ್ ಕಾಂಪೋಸಿಷನ್ ಇಲ್ಲೇ ಕೊಡ್ಬೇಕು ಇಲ್ಲೇ ಕೊಡ್ಬೇಕು ಕಾಂಪೋಸಿಷನ್ ಇವತ್ತೇ ಕೊಡ್ಬೇಕು ಇಲ್ಲೇ ಕೊಡ್ಬೇಕು ಸರ್ ಯಾರಿ ಸೈಟ್ ಆಗಿರೋ ಕೊಡ್ತೀಯ ಮಾಡ್ಬೇಕಲ್ಲ ಬೇರೆ ಕಡೆ ಮಾಡಿ ಕಾಂಪೋಸಿಷನ್ ಅದಕ್ಕೆ ಕಂಪ್ಲೀಟ್ ಆಗಿ ನನ್ನ ಸಮ್ಮತ ಇದೆ ಖಂಡಿತ ಅದು ಈಡೇರಿಸ್ತೀವಿ ಅಂತ ಅದನ್ನ ಹೇಳಿ ಸಭೆಗೆ ಒಂದು ಹೇಳಿದ್ರೆ ಈಡೇರಿಸ್ತೀವಿ ಯಾಕಂದ್ರೆ ಕೊಡಗು ಫೌಂಡೇಶನ್ ಇರೋದು ಮಡಿಕೇರಿ ಡಿಎಫ್ ಅವ್ರು ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಅವರ ನಮ್ಮ ಪರವಾಗಿ ಮಾತಾಡಿದ್ದಾರೆ ಏನು ಕೊಡಗು ಫೌಂಡೇಶನ್ ಇದೆ ಇದು ಪೂರ್ತಿ ಜಿಲ್ಲೆನಲ್ಲಿ ಈ ಸಂಘರ್ಷಕ್ಕೆ ಸಂಬಂಧಪಟ್ಟಿದ್ದು ವಿಚಾರ ಆಗಿರೋದ್ರಿಂದ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಫೌಂಡೇಶನ್ ಕಡೆಯಿಂದ ಫುಲ್ಫಿಲ್ ಮಾಡ್ತೀವಿ ಎಲ್ಲಿಂದ ನೀವು ಪರಿಹಾರ ಫೌಂಡೇಶನ್ ಇಂದ ಮಾಡ್ತಿರೋ ಅಲ್ಲ ಬೇರೆ ಯಾವುದಾದ್ರೆ ಇನ್ನು ನಿಮ್ಮ ಅರಣ್ಯ ಮಂತ್ರಿಯ ಒಂದು ಇದರಿಂದ ಕೊಡ್ತಿರೋ ಅಲ್ಲ ಡಿಸಿ ಫಂಡ್ ಇಂದ ಕೊಡ್ತಿರೋ ಅದು ತಮ್ಮ ವ್ಯಾಪ್ತಿಗೆ ಬಿಟ್ಟಿರೋದು ಒಟ್ಟಿನಲ್ಲಿ ಒಂದು 25 ಲಕ್ಷದ ಒಂದು ಪರಿಹಾರ ಅವರು ಕೇಳ್ತಾ ಇದ್ದಾರೆ ಅದನ್ನ ತಾವು ಕೊಡಬೇಕು ಅಂತ ನಮ್ಮ ಇವತ್ತಿನ ಒಂದು ಡಿಮಾಂಡ್ ಸಮೇತ ಇದೆ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತೀರಾ ಅದನ್ನ ನೀವು ಮಾತಾಡಿ ಕೊಡಬಹುದು ಇಲ್ಲ ಸ್ಪಾಟ್ ಅಲ್ಲಿ ಕೊಡಬಹುದು ಈಗ ನಮಗೆ ಸರ್ಕಾರಿ ಆದೇಶದ ಪ್ರಕಾರ ನಮಗೆ 7.5 ಲಕ್ಷ ಕೊಡ್ಲಿಕ್ಕೆ ಅಂತ ಹೇಳಿ ನಮಗೆ ಪ್ರಾವಿಷನ್ ಇದೆ ಈಗ ಇಮಿಡಿಯೇಟ್ ನಾವು 2 ಲಕ್ಷ ರೂಪಾಯಿ ಚೆಕ್ ಕೊಡ್ತಾ ಇದೀವಿ ಫೌಂಡೇಶನ್ ಇಂದ 2 ಲಕ್ಷ ಬೇಡ ಸರ್ 5.5 ಲಕ್ಷ ರೂಪಾಯಿ ಕೊಡ್ಸಿದೀವಿ ಸರ್ ಆಗಿ ಡಾಕ್ಟರ್ ಕಡೆ ಕೊಡ್ಸಿದೀವಿ ಅಲ್ಲೇ ಕೊಟ್ಟಿದ್ದಾರೆ ಬ್ಯಾಂಕ್ ಅಕೌಂಟ್ಗೆ ಹೋಗ್ತಾ ಹೇಳು ಮತ್ತೆ ನೀವೇನು 25 ಲಕ್ಷ ಕೇಳ್ತಾ ಇದ್ದೀರಿ ಯಾಕಂದ್ರೆ ಈ ತರ ಈ ಮ್ಯಾನೇಜ್ಮೆಂಟ್ ಕಾನ್ಫ್ಲಿಕ್ಟ್ ಒಂದು ಕೊಡಗಿ ಸೀಮಿತ ಅಲ್ಲ ಇಡೀ ದೇಶದಲ್ಲೇ ಇದೆ ದೇಶಕ್ಕೆ ಒಂದು ಕಾನೂನು ನಮ್ಮ ಕೊಡಗಿಗೆ ಒಂದು ಕಾನೂನು ಮಾಡಕ್ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ ಆದ್ರೂ ತಮ್ಮ ಈ ಡಿಮ್ಯಾಂಡ್ ಏನಿದೆ ನಾವು ಅದನ್ನ ಮೇಲಧಿಕಾರಿಗಳಿಗೆ ನಾವು ಪ್ರಸ್ತಾವನೆ ಖಂಡಿತ ಸಲ್ಲಿಸ್ತೇವೆ ಇಲ್ಲಿ ಪದೇ ಪದೇ ಕೊಡಗಲ್ಲಿ ಈ ತರ ಆಗಿರೋದ್ರಿಂದ ಮತ್ತೆ ಅವ್ರ ಮನೆಯಲ್ಲಿ ದುಡಿಯುವ ವ್ಯಕ್ತಿ ಇಲ್ಲದೆ ಇರೋದ್ರಿಂದ ಇದನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮೇಲಧಿಕಾರಿಗಳಿಗೆ ಪ್ರಸ್ತಾವನೆ ಖಂಡಿತ ಕಳಿಸಿ ನಮ್ಮ ನಮ್ಮ ಲೆವೆಲಲ್ಲಿ ಏನು ಇನ್ಫ್ಲೂಯೆನ್ಸ್ ಆಗೋ ಖಂಡಿತ ನಾವು ಮಾಡ್ತೀವಿ ನಿಮ್ಮ ಮಟ್ಟದಲ್ಲಿ ತಾವು ಬೇರೆ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿ ಅದು ಇಂಪ್ಲಿಮೆಂಟ್ ಆದ್ರೆ ನಮ್ಗೆ ಬಹಳ ಸಂತೋಷ ನಮ್ಮ ಕಡೆಯಿಂದ ನಾವು ಏನ್ ಮಾಡ್ಬೇಕು ಖಂಡಿತ ಮಾಡ್ತೀವಿ ಅಲ್ಲ ಸರ್ ಅದೇ ಫೋನ್ ಮಾಡಿ ಇಲ್ಲ 2.5 ಲಕ್ಷ ಸರ್ಕಾರ ನಿಮಗೆ ಮಾಡಿರೋದು ಅದೇ ಮೇಲಧಿಕಾರಿಗೆ ಫೋನ್ ಮಾಡಿ ತಲುಪುತ್ತದು ಇಲ್ಲ ಎಲ್ಲ ಸಾಧ್ಯ ಮೇಲಧಿಕಾರಿ ಏನು ಹೇಳ್ತಾರೆ ಅಂತ ಕೇಳ್ತೀವಿ ಅದೇ ಟೈಗರ್ ಫೌಂಡೇಶನ್ ಅಂತ ನಾವು ಕೊಡ್ತಾ ಇದ್ದೀವಿ ಕೊಡ್ತೀವಿ ಅದು ಬಿಟ್ರೆ ಮಾಸಾಸ ನಾವು ತಿಂಗಳಿಗೆ 2000 ರೂಪಾಯಿ ಕೊಡ್ತೀವಿ 5 ವರ್ಷದವರೆಗೆ ಕೊಡ್ತೀವಿ ಅದು ಫೌಂಡೇಶನ್ ಅಲ್ಲಿ ಇದೆ ಬಟ್ ಅದರ ಎಂಡ್ ಅಟ್ ನಾವು ಕಾಂಪಿಟೇಷನ್ ಕೊಡಿ ಫೌಂಡೇಶನ್ ಪ್ರಾವಿಷನ್ ಇಲ್ಲ ಮುಂದಿನ ದಿನಗಳಲ್ಲಿ ಒಂದು ಪ್ರಾವಿಷನ್ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಒಂದು ಚರ್ಚೆ ಮಾಡಿ ಅದನ್ನ ತೀರ್ಮಾನ ತಗೋಬಹುದು ಸದ್ಯಕ್ಕಂತ ನಾನು ಹೇಳಲಿಕ್ಕೆ ನನಗೆ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ ಅದನ್ನ ದಯವಿಟ್ಟು ಕ್ಷಮಿಸಬೇಕು ಅದನ್ನ ನಾನು ಹೇಳ್ತಾ ಇದ್ದೀನಿ ಈ 7.5 ಲಕ್ಷನೂ ಅಷ್ಟೇ ನೀವು ಏನ್ ಹೇಳಿದ್ರಾ 2 ಲಕ್ಷ ಈಗ ಕೊಡ್ತೀನಿ ಮಿಕ್ಕಿದ್ದು ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳುವಂತದ್ದು ಬೇಡ ಇದಕ್ಕಿಂತ ಮುಂಚಿತವಾಗಿ ಈ 7.5 ಲಕ್ಷ ಚೆಕ್ ನ ನಾವು ಏನು ನಮ್ಮ ಬೆಳ್ಳೂರಲ್ಲಿ ಆದಂತ ಹೋರಾಟದಲ್ಲಿ ಅಲ್ಲೇ ಸ್ಪಾಟ್ ಅಲ್ಲಿ ಪಿಸಿಸಿಎಫ್ ನಮ್ಮ
ವಿಜಯ್ ಕುಮಾರ್ ಗೋಗಿ ಅವರ ಹತ್ರ ನಾನೇ ಫೋನ್ ಅಲ್ಲಿ ಮಾತಾಡಿ ನಮ್ಮ ಡಿವೈಎಸ್ಪಿ ಜಯ್ ಕುಮಾರ್ ಸರ್ ಅವರ ಸಮೇತ ಅಲ್ಲಿ 25 ಲಕ್ಷಕ್ಕೆ ಏನು ಅಂತ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಕಳಿಸ್ತೀರ ಅಂತ ಹೇಳ್ತಾ ಇದ್ದೀರಾ ಈ 25 ಲಕ್ಷಕ್ಕೆ ಇರುವಂತ ಪ್ರಸ್ತಾವನೆ ಈಗಾಗಲೇ ಹಲವಾರು ಹೋರಾಟಗಳು ನಮ್ಮ ಕುಟ್ಟದಲ್ಲಿ ಆದಂತ ಚೌಕಿರ ಒಬ್ಬರು ಸತ್ತಂತ ಸಂದರ್ಭದಲ್ಲಿ ಆಗಿನ ಸಿಸಿಎಫ್ ಅವರು ಸಮೇತ ಅವರು 25 ಲಕ್ಷಕ್ಕೆ ಆಲ್ರೆಡಿ ಕಳಿಸಿದ್ದಾರೆ ಇಂಡಿವಿಜುವಲ್ ಕೇಸಿಗೆ ಒಂದು ಸ್ಪೆಷಲ್ ಕೇಸಿಗೆ ಒಂದು ತೀರ್ಮಾನಗಳು ಎಲ್ಲ ಭಾಗದಲ್ಲಿಯೂ ಸೆಪರೇಟ್ ಆಗಿ ನಡೆದಿದೆ ಅದು ಧನ ಸತ್ತಂತ ಸಂದರ್ಭದಲ್ಲೂ ನಡೆದಿದೆ ಮತ್ತೆ ಮನುಷ್ಯ ಸತ್ತಂತ ಸಂದರ್ಭದಲ್ಲೂ ನಡೆದಿದೆ ಆಕ್ಸಿಡೆಂಟ್ ಆದರೂ ಸಮೇತ ನಡೆದಿದೆ ಇದಕ್ಕೆ ತಾವು ಸ್ವಲ್ಪ ಆಸಕ್ತಿ ವಹಿಸಿದ್ರೆ ನಾನು 2 ಡಿಎಫ್ಓ 3 ಡಿಎಫ್ಓ ಅನ್ನು ಕೇಳ್ಕೊಳ್ಳೋದು ಖಂಡಿತವಾಗಿಯೂ ಅದಕ್ಕೆ ನೀವು ಏನಾದರೂ ಒಂದು ಪರಿಹಾರ ಸ್ಪಾಟ್ ಅಲ್ಲಿ ಒಂದು ಫೋನ್ ಕಾಲ್ ಮುಖಾಂತರ ನೀವು ತೀರ್ಮಾನ ಮಾಡಬಹುದು ಯಾಕೆಂದ್ರೆ ಸಂತೋಷ್ ಕುಮಾರ್ ಅಂತ ಹೇಳುವಂತ ಸಿಸಿಎಫ್ ಅವರು ನಮಗೆ ಕುಟ್ಟದಲ್ಲಿ ಆ ಚೌಕಿ ರೋಡ್ ಸತ್ತಂತ ನಾಲ್ಕು ಕಡೆ ಕೊಟ್ಟಿದ್ದಾರೆ रजा नम बेडिके उली दाळिंद सत्तिदारे कुटुंबक्के 25 लक्ष परिहार कोडबेकु बेडिके अदरल्ली 7.5 लक्ष सरकार निगदि माडि कोड्ता इद्दारे आ 7.5 लक्षन इमिडियेट आगि कोडबेकु अवर अकौंटिगे नाळे बरोदु अंत हेळ्कोंडु अवरु ओंदु तिंगळु ओंदु वर्षनु समेत माडिदंतिदे हागागि इमिडियेट आगि कोडबेकु अंत ईग 2 लक्षद चेक् कोट्टिद्दारे ಮಿಕ್ಕಿದು ಆಸನ್ನಿಂದ ಅವರಿಗೆ ಸಿಸಿಎಫ್ ಅಲ್ಲಿರೋದಕ್ಕೋಸ್ಕರ ಕೊಡಗು ಜಿಲ್ಲೆ ಅದು ಸೈನ್ ಆಗಿ ಬಂದದ ಒಡನೆ ಕೊಡ್ತೀನಿ ಅಂತ ಹೇಳುವಂತದ್ದು ಭರವಸೆ ಕೊಟ್ಟಿದ್ದೆ ಅಲ್ಲಿಗೆ 7.5 ಲಕ್ಷ ಸಿಗ್ದಂತ ಮಿಕ್ಕಿದ್ನ ಪ್ರಸ್ತಾವನೆಯನ್ನ ಅವರು ಟೈಗರ್ ಫೌಂಡೇಷನ್ ಗೆ ಕೊಡ ಇದು ಮಾಡಿ ಅಲ್ಲಿಂದ ಇಮಿಡಿಯೇಟ್ ಆಗಿ ಕೊಡುವಂತದ್ದು ಏನು ತೀರ್ಮಾನ ಆಗುತ್ತೆ ಅದರ ಮೇಲೆ ನಾವು ಕೊಡ್ತೀವಿ ನಮಗೆ ನಮ್ಮ ನಾ ಡಿಎಫ್ಓ ಲೆವೆಲ್ ಅಲ್ಲಿ ನನಗೆ ಅದು ತೀರ್ಮಾನ ಫೈನಲ್ ಆಗಿ ಸ್ಪಾಟ್ ಅಲ್ಲಿ ತಕೊಳ್ಳಕ ಆಗಲ್ಲ ಅದಕ್ಕಾಗಿ ಹೈಯರ್ ಅಧಿಕ ಆಫೀಸರ್ಸ್ ನ ಕೇಳಿಬಿಟ್ಟು ಅದಕ್ಕೊಂದು ಏನು ಮಾಡಬಹುದು ಅದನ್ನ ಮಾಡ್ತೀನಿ ಅಂತ ಹೇಳುತ್ತೆ ಎರಡನೇ ಬೇಡಿಕೆ ಆ ಕುಟುಂಬ ಈಗ ಅವರೇನು ತಿರ್ಕೊಂಡಿದ್ದಾರೆ ಅವರ ಶ್ರೀಮತಿ ಅವರಿಗೆ ಅವರ ಮನೆ ಇರುವಂತ ವ್ಯಾಪ್ತಿಯ ಪಕ್ಕ ಅಂದ್ರೆ ತಿತಿಮತಿ ವ್ಯಾಪ್ತಿಯಲ್ಲಿ ಅವರಿಗೆ ಒಂದು ಟೆಂಪರರಿ ಕೆಲಸ ಕೊಡುವುದನ್ನ ಅವರು ಒಪ್ಪಿದ್ದಾರೆ ವಿರಾಜ್ಪೇಟೆ ಡಿಎಫ್ಓ ಮಡಿಕೇರಿ ಡಿಎಫ್ಓ ಇಬ್ಬರು ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತೆ ಅವರು ಇಬ್ಬರು ಮಕ್ಕಳು ಇದ್ದಾರೆ ಶಾಲೆಗೆ ಹೋಗುವಂತ ಅವರ ಕಂಪ್ಲೀಟ್ ವಿದ್ಯಾಭ್ಯಾಸವನ್ನು ಅವರೇ ನೋಡ್ಕೊಳ್ಳಕ ಅದಕ್ಕೆ ಫಂಡ್ ನಿಗದಿತ ಫಂಡ್ ಇದೆ ಆ ಫಂಡ್ ಮುಖಾಂತರ ನಾವು ಅವರ ಎಜುಕೇಶನ್ ಗೆ ಏನು ಎಕ್ಸ್‌ಪೆಂಡಿಚರ್ ಬರುತ್ತೆ ಅದನ್ನ ನಾವು ಡಿಪಾರ್ಟ್ಮೆಂಟ್ ಇಂದ ಕೇರ್ ತಗೊಳ್ತೀವಿ ಅಂತ ನಾನು ಹೇಳಿದೆ ಮತ್ತೆ ತಿಂಗಳಿಗೆ 2000 ರೂಪಾಯಿ ಪ್ರಕಾರ ಅವರ ಖರ್ಚು ವೆಚ್ಚದ ಪ್ರಕಾರ ಅದನ್ನ 5 ವರ್ಷ ತನಕ ಕೊಡ್ತೀನಿ ಅಂತ ಹೇಳಿದ್ರು ನಾಲ್ಕನೇ ಭರವಸೆ ಕೊಟ್ಟಿದ್ದೆ ಇದು ಕಾನೂನಲ್ಲಿ ಇರುವಂತದೆ ಈ 2000 ಏನು ಹೊಸದೇನಲ್ಲ ಮತ್ತೆ ಶವ ಸಂಸ್ಕಾರಕ್ಕೆ ಇವತ್ತಿನ ಏನು ಖರ್ಚು ವೆಚ್ಚ ಶವ ಸಂಸ್ಕಾರ ಇದೆ ಅದಕ್ಕೆ ಅವರು 15000 ಕ್ಯಾಶ್ ಅನ್ನು ಕೈಯಲ್ಲಿ ಕೊಟ್ಟಿದ್ದಾರೆ ಈಗ ಪದೇ ಪದೇ ಈ ತರದ ಒಂದು ದನ ಕರುಗಳ ಮೇಲೆ ರೈತರ ದನಕಳ ಮೇಲೆ ಕರುಗಳ ಮೇಲೆ ದಾಳಿ ಆಗ್ತಾ ಕೊಲ್ತಾ ಬರ್ತಾ ಇರುವಂತದ್ದು ಈಗ ಇತ್ತೀಚಿನ ದಿನಗಳಲ್ಲಿ ಒಂದು 2 ತಿಂಗಳಲ್ಲೇ ನೋಡಿದ್ರೆ ನಾವು ಒಂದು 10 15 ದನ ಕರುಗಳನ್ನ ಕೊಂದಿದ್ದೀವಿ ಈಗ ನಾಳೆಯಿಂದ ಆನೆಯನ್ನೆಲ್ಲ ತಕೊಂಡು ಇವರು ಇವತ್ತಿಂದನೇ ಕಾರ್ಯಾಚರಣೆ ಶುರು ಮಾಡ್ತೀವಿ ಅಂತ ನಮ್ಮ ಡಿಮ್ಯಾಂಡ್ ಏನಂದ್ರೆ 3 ದಿನದಲ್ಲಿ ಈಗ ಇದೇನು ವ್ಯಾಘ್ರ ಹುಲಿ ಒಂದು ಮನುಷ್ಯನ ಆಲ್ರೆಡಿ ಅಟ್ಯಾಕ್ ಮಾಡಿದ್ದಿದೆ ಸೋ ಒಂದು ನಿಮಿಷ ಸರ್ ಮನುಷ್ಯನ ಮೇಲೆ ಈಗ ಆಲ್ರೆಡಿ ಅಟ್ಯಾಕ್ ಮಾಡಿದ್ದಾರೆ ಅದನ್ನ ಇನ್ನೇನು ಅಲ್ಲಿ ಅದನ್ನ ಟ್ರಯಲ್ ಅಂಡ್ ಎರರ್ ಅಂತ ನೋಡುವಂತದಿಲ್ಲ ಅದನ್ನ ಶೂಟ್ ಅಟ್ ಸೈಟ್ ಆಗಬೇಕು ಅಂತ ಹೇಳುವಂತ ನಾವು ಡಿಮ್ಯಾಂಡ್ ಇಟ್ಟಿದೀವಿ ಅದಕ್ಕೆ ಕಾರ್ಯಾಚರಣೆ ಶುರುವಾಗಿದೆ ಖಂಡಿತವಾಗಿ ಅದನ್ನ ನಾವು ಮಾಡ್ತೀವಿ ಅಂತ ಹೇಳುವಂತ ಭರವಸೆ ಕೊಟ್ಟಿದ್ದಾರೆ ಅದರ ಜೊತೆಗೆ ನಾವು ಸಿಸಿಎಫ್ ಕೊಡುಗು ಡಿಎಫ್ಓ ವಿರಾಜಪೇಟೆ ಎಸಿಎಫ್ ವಿರಾಜಪೇಟೆ ಹಾಗೂ ರೇಂಜ್ ಆಫೀಸ್ ಇವರು 4 ಜನರ ಮೇಲೆ ಎಫ್ಐಆರ್ ಆಗಬೇಕು ಅಂತ ಹೇಳುವಂತದ್ದ ನಾವು ಒಂದು ಕೇಸ್ ಮುಕದ್ದಮೆಯನ್ನು ಕೊಟ್ಟಿದ್ದೀವಿ ಅದನ್ನ ಉನ್ನತ ಅಧಿಕಾರಿ ಪೊಲೀಸ್ ಅವರು ಏನು ನಮ್ಮ ಡಿವೈಎಸ್ಪಿ ಜೈಕುಮಾರ್ ಅವರು ಹೇಳಿದ್ದಾರೆ ವಿರಾಜಪೇಟೆ ಸ್ವಲ್ಪ ಹಿಂದೆ ಬನ್ನಿ ಭಾಗ ಅಂತ ಹೇಳಿದ್ರೆ ನಾನು ಅದಕ್ಕೆ ಉನ್ನತ ಇದರದ ಪರ್ಮಿಷನ್ ತಕೊಂಡು ನಾನು ಮುಂದೆ ಆ ಕೇಸ್ ರಿಜಿಸ್ಟರ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಅದು ಇದಕ್ಕಿಂತ ಮುಂಚೆ ನಾವು ಸಿದ್ದಾಪುರ ಠಾಣೆಯಲ್ಲಿ ಸಮೇತ 4 ವರ್ಷದ ಹಿಂದೆ ನಾವು ಈ ತರದ ಒಂದು ಕೇಸ್ ಅನ್ನು ನಾವು ಮಾಡಿದ್ದೀವಿ ರಿಜಿಸ್ಟರ್ ಆಗಿದೆ ಆ ಕೇಸ್ ಇವತ್ತು ಸಮೇತ ಹೈಕೋರ್ಟ್ ಬೆಂಗಳೂರಿನಲ್ಲಿ ನಡೀತಾ ಇದೆ ಹಾಗೇನೆ ಇವತ್ತು ಸಮೇತ ಯಾಕೆ ಈ ಕೇಸ್ ಆಗಲೇಬೇಕು ನಮ್ಮ ಒತ್ತಡ ಅಂದ್ರೆ ಇದು ಏನು ಅಲ್ಲ ಅವರ ಬೇಜವಾಬ್ದಾರಿಯಲ್ಲೇ ನಡೆದಂತದ್ದು
ಒಂದು ವಾರ ಹಿಂದೆ ಪೊನ್ನಂಪೇಟೆಯಲ್ಲಿ ನಾವು ಇದೇ ದನಕರುಗಳನ್ನು ಹಿಡಿದಂತ ಸಂದರ್ಭದಲ್ಲಿ ಹೋರಾಟ ಮಾಡಿದಾಗ ರೈಟಿಂಗ್ ಅಲ್ಲಿ ಅವರಿಗೆ ಇದೇ ಡಿಎಫ್ಒ ಚಕ್ರಪಾಣಿ ಅವರಿಗೆ ನಾವು ಮೆಮೊರಾಂಡಮ್ ಕೊಟ್ಟಿದ್ವಿ. ಆವಾಗ ನಾನೇ ಅವರಿಗೆ ಖುದ್ದಾಗಿ ಮಾತಾಡಬೇಕಾದ್ರೆ ಹೇಳಿದ್ದೀನಿ, ಹೋದ ವರ್ಷ ಬೆಳ್ಳೂರಲ್ಲಿ ಹೇಗೆ 4 ಜನರ ಮೇಲೆ ಹುಲಿ ದಾಳಿ ಮಾಡಿ 3 ಜನರನ್ನು ಕೊಂದು ಇನ್ನೊಬ್ಬರನ್ನ ಆಸ್ಪತ್ರೆ ಸೇರಿ ಅವರೇನೋ ಗುಣಮುಖರಾಗಿದ್ದಾರೆ, ಇದು ಇದೇ ರೀತಿಯಲ್ಲಿ ದನ ಕರುಗಳನ್ನು ಒಂದಲ್ಲ ಒಂದು ದಿನ ಹೊಡಿತಾ ಬರ್ತಾ 7 8 9 10 12 ದನಗಳನ್ನ ಹೊಡೆದ ನಂತರ ಮನುಷ್ಯನ ಮೇಲೆ ಚಾರ್ಜ್ ಮಾಡಲಿಕ್ಕೆ ಶುರು ಮಾಡಿ 3 ಜನ ಮನುಷ್ಯರನ್ನು ಕೊಂತು ಅದೇ ರೀತಿಯಲ್ಲಿ ಇದು ಆಗುತ್ತೆ ಅಂತ ಹೇಳುವಂತ ಒಂದು ಎಚ್ಚರಿಕೆಯನ್ನು ನಾನು ಇದೇ ಡಿಎಫ್ ಅವ್ರ ಜೊತೆಗೆ ಒಂದು ವಾರದಿಂದ ಅದು ಹೋರಾಟದನ್ನು ಹೇಳಿದ್ದೀವಿ. ಬಹುಶಃ ಅವರು ಇದನ್ನು ಸೀರಿಯಸ್ ಆಗಿ ತಗೊಂಡು ಇದಕ್ಕೆ ಕಾರ್ಯಾಚರಣೆ ಮಾಡಿ ಆ ಹುಲಿಯನ್ನು ಸೆರೆ ಹಿಡಿದು ಝೂಗೆ ಸ್ಥಳಾಂತರ ಮಾಡಿದರೆ ಇವತ್ತು ಈ ಮನುಷ್ಯನ ಒಂದು ಏನು ಸಾವು ಇದು ಖಂಡಿತವಾಗಿ ನಡೀತಿರಲಿಲ್ಲ. ಅವರು ಇದನ್ನು ನಿರ್ಲಕ್ಷ್ಯ ಮಾಡಿ ಅವರು ಬೇಜವಾಬ್ದಾರಿತನದಲ್ಲಿ ನಡೆದಿದ್ದಾರೆ. ಇದಕ್ಕೆ ಖಂಡಿತವಾಗಿ ಅದಕ್ಕೆ ಇರುವಂತಹ ಶಿಕ್ಷೆ ಅವರಿಗೆ ಆಗಲೇಬೇಕು. ಕಾನೂನು ಹೋರಾಟ ನಾವು ಮಾಡಲಿಕ್ಕೆ ಅದು ಯಾವ ಹಂತದವರೆಗೆ ಮಾಡಲಿಕ್ಕೆ ನಾವು ರೈತ ಸಂಘ ಅದನ್ನ ಖಂಡಿತವಾಗಿ ತಯಾರಾಗಿದ್ದೀವಿ, ಅದನ್ನ ಬಿಡುವುದಿಲ್ಲ. ಏನಾದರೆ ಈ ಕೇಸ್ ಏನಾದರೂ ದಾಖಲಾಗಲಿಲ್ಲ ಅಂದರೆ ನಾವು ನ್ಯಾಯಾಲಯದ ಮುಂದೆ ಹೋರಾಟಕ್ಕೂ ಸಮೇತ ನಾವು ಮಾತಾಡಿ ಅದರ ಸಿದ್ಧತೆಯನ್ನು ಮಾಡಬೇಕಾಗುತ್ತೆ. ಖಂಡಿತ ನಮಗೆ ನ್ಯಾಯ ದೊರಕುತ್ತೆ. ಮತ್ತು ಇದು ಎಲ್ಲದಕ್ಕಿಂತ ನಮ್ಮ ಜನಪ್ರತಿನಿಧಿಗಳು ಇರ್ಬೋದು, ಅರಣ್ಯ ಮಂತ್ರಿ ಇರ್ಬೋದು, ನಮ್ಮ ಸರ್ಕಾರದ ವತಿಯಲ್ಲಿ ಕೆಲಸ ಮಾಡುವಂಥ ಉನ್ನತ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ಇದಕ್ಕೆ ನಮಗೆ ಶಾಶ್ವತ ಪರಿಹಾರವನ್ನು ಕಾಣುವುದರಲ್ಲಿ ಮುಂದಾಗಬೇಕು. ಇದೇನೋ ಒಂದು ಹೋರಾಟ ಇವತ್ತು ಇಲ್ಲಿ ನಿನ್ನೆ ಒಂದು ಹೋರಾಟ ಅಲ್ಲಿ ಅಂತ ಹೇಳುವಂಥ ವಿಚಾರದಲ್ಲಿ ಬರಬಾರ್ದು. ಇದು ಭಾಳಷ್ಟು ಇಲ್ಲಿಯ ರೈತರಿಗೂ ಮತ್ತು ಕಾರ್ಮಿಕರಿಗೂ ಪ್ರಾಣಾಪಾಯ ಇದೆ. ಇವತ್ತು ತೋಟದಲ್ಲಿ ಕೆಲಸ ಮಾಡಲಿಕ್ಕೆ ಸಮೇತ ಯಾವ ಕಾರ್ಮಿಕನೂ ಬಂದು ಕೆಲಸ ಮಾಡಲಿಕ್ಕೆ ತೋಟದ ಒಳಗೆ ಹೋಗಲಿಕ್ಕೆ ಒಂದು ಧೈರ್ಯ ತಗೊಂಡು ಬರ್ತಾ ಇಲ್ಲ. ಹಾಗಾಗಿ ರೈತರಿಗೆ ಇದರಿಂದ ಭಾಳಷ್ಟು ಲಾಸ್ ಆಗ್ತಾ ಇದೆ. ಯಾವ ಕೆಲಸನ ಸಮಯಕ್ಕೆ ನಿಗದಿಯಾಗಿ ಆಗ್ತಾ ಇಲ್ಲ, ಬೆಳೆಯಲ್ಲಿ ತೊಂದರೆ ಆಗ್ತಾ ಇದೆ. ಇದನ್ನು ಸರ್ಕಾರ ಭಾಳಷ್ಟು ಗಂಭೀರವಾಗಿ ತಗೊಂಡು ಇದನ್ನ ಇತ್ಯರ್ಥಪಡಿಸಲಿಕ್ಕೆ ಮುಂದಾಗಬೇಕು. ಅದಕ್ಕೆ ಬೇಕಾದಂಥ ಪಾಲಿಸಿಗಳನ್ನು ಸಮೇತ ತರಲಿಕ್ಕೆ ಮುಂದಾಗಬೇಕು ಅಂತ ಈ ಮುಂದೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.